ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾನಿವತ್ತು ವೀಡಿಯೋ ಮಾಡ್ತಿರೋ ಉದ್ದೇಶ ಏನಂತಂದರೆ, ನನ್ನ ಏಥರ್ 450X ಆಕ್ಸಿಡೆಂಟ್ ಆಗಿತ್ತು. ಕಂಪ್ಲೀಟ್ ಗಾಡಿ ರೈಟ್ ಸೈಡ್ ಎಲ್ಲ ಫುಲ್ ಉಜ್ಜೋಗಿತ್ತು. ಅದಕ್ಕೆ ಆ ಬಿಲ್ ಎಷ್ಟಾಗಿದೆ ರೆಡಿ ಮಾಡಿಸೋದಕ್ಕೆ ಅಂತ ತೋರಿಸ್ತೀನಿ. ಬಿಲ್ ನೋಡಿದ್ರೆ ತುಂಬ ಸರ್ಪ್ರೈಸ್ ಆಗ್ತೀರಾ ನೀವು. ಗಾಡಿ ಎಲ್ಲ ಇವಾಗ ರೆಡಿ ಮಾಡಿಸಿದ್ದೀನಿ. ಈ ರೈಟ್ ಸೈಡ್ ಫುಲ್ ಪೋರ್ಷನ್ ಫುಲ್ಲು ಉಜ್ಜೋಗಿತ್ತು. ಇದೆಲ್ಲ ಏಟಾಗಿತ್ತು. ಏನೇನು ಪಾರ್ಟ್ ಚೇಂಜ್ ಮಾಡಿಸಿದ್ದೀನಿ ಅಂದರೆ, ಇದೊಂದು ಚೇಂಜ್ ಮಾಡಿಸಿದ್ದೀನಿ, ಇದೊಂದು ಚೇಂಜ್ ಮಾಡಿಸಿದ್ದೀನಿ, ಇದು ಚೇಂಜ್ ಆಗಿದೆ. ಮತ್ತು ಸ್ವಿಂಗಾಮ್ ಕೂಡ ಚೇಂಜ್ ಮಾಡಿದ್ದಾರೆ, ಮಡ್ಗಾಡ್ ಕೂಡ ಚೇಂಜ್ ಮಾಡಿದ್ದಾರೆ. ಮತ್ತು ಹ್ಯಾಂಡಲ್ ಬೆಂಡು, ಫೋಕ್ ಬೆಂಡು ಅದೆಲ್ಲ ಇತ್ತು, ಅದೆಲ್ಲ ರಿಪೇರ್ ಮಾಡಿದ್ದಾರೆ. ಇವಾಗ ಗಾಡಿ ಕಂಪ್ಲೀಟ್ ಹೊಸ ಥರ ಮಾಡಿಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಬಿಲ್ ತೋರಿಸ್ತೀನಿ ಬನ್ನಿ ನಿಮಗೆ. ಬಿಲ್ ನೋಡಿ, ಒಂದೊಂದೇ ಶೀಟ್ ತೋರಿಸ್ತೀನಿ. ಲಾಸ್ಟು ಟೋಟಲ್ ಬಿಲ್ ಮಾತ್ರ ಒಟ್ಟಿಗೆ ತೋರಿಸ್ತೀನಿ. ಇದೆಲ್ಲ ಐಟಮ್ಗಳು ಇವ್ರು ಚೇಂಜ್ ಮಾಡಿರೋದು. ಬಿಲ್ಲು 5 ಶೀಟ್ ಕೊಟ್ಟಿದ್ದಾರೆ ಬರೀ ಬಿಲ್ನೇ. ಸಿಕ್ಕಾಬಡೆ ಕಾಸ್ಟ್ಲಿ ಇದೆ ಏಥರ್ 450X. ಒಟ್ಟು 11 ಐಟಮ್ ಹೋಗಿತ್ತು ಗಾಡೀಲಿ. ಹಿಯರ್ ಇಸ್ ದ ಟೋಟಲ್ ಬಿಲ್. 18,208 ರೂಪಾಯಿ ಇನ್ಶೂರೆನ್ಸ್ ಅವ್ರು ಕ್ಲೈಮ್ ಮಾಡಿದ್ದಾರೆ. ಒಟ್ಟು 21,000 ಆಗಿದೆ ಬಿಲ್ಲು. ಅದರಲ್ಲಿ ಇನ್ಶೂರೆನ್ಸ್ ಅವರು 19,124 ಅವ್ರು ಕೊಟ್ಟಿದ್ದಾರೆ. ಇನ್ನು ನಾನು 1,903 ಕೊಟ್ಟಿದ್ದೀನಿ. ಓಡಾಡ್ಬೇಕಾದ್ರೆ ಹುಷಾರಾಗಿ ಓಡಾಡಿ ಫ್ರೆಂಡ್ಸ್. ತುಂಬ ಕಾಸ್ಟ್ಲಿ ಇದೆ ಈ ಗಾಡಿ. ಓಕೆ, ಲೈಕು, ಸಬ್ಸ್ಕ್ರೈಬು, ಕಮೆಂಟು ಮಾಡಿ. ದಯವಿಟ್ಟು ನೆಕ್ಸ್ಟ್ ವೀಡಿಯೋಗೆಲ್ಲ ಸಪೋರ್ಟ್ ಮಾಡಿ.